ಗುಜರಾತಿನ ಪ್ರಸಿದ್ಧವಾದ ತೀರ್ಥಯಾತ್ರಾ ಕ್ಷೇತ್ರ ಸೋಮನಾಥ. ಇದು ಈಗಿನ ವೆರಾವಲ್ ಎಂಬ ಪ್ರಾಂತ್ಯದಲ್ಲಿ ಇದೆ. ಅರಬ್ಬಿ ಸಮುದ್ರಕ್ಕೆ ಅತಿ ಪಕ್ಕದಲ್ಲಿ ಇರುವಂಥ ದೇವಸ್ಥಾನವಿದು. ಇಲ್ಲಿ ದೇವಸ್ಥಾನದ ಶಿಲ್ಪ ವೈಭವ ತುಂಬ ಸೊಗಸಾಗಿದೆ. ನಾವು ಅಲ್ಲಿಗೆ ತಲುಪಿದ್ದು 2019 ಜನವರಿ 21ರಂದು. ನಾವು ತಲುಪಿದ ಸಮಯ ಸಂಜೆ ಆಗಿತ್ತು. ಅಲ್ಲಿ ಸಂಜೆ ಸಮಯದಲ್ಲಿ ಬಹಳ ವಿಶಿಷ್ಟವಾಗಿ ಆರತಿ ಬೆಳಗ್ತಾರೆ. ಅದನ್ನು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಸಮಯ ಆರತಿ ಪೂಜೆ ಕಾರ್ಯಕ್ರಮ ಇರ್ತದೆ. ಅಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಸುಮಾರು 100-200 ಜನರಿಗೆ ಆರಾಮವಾಗಿ ನಿಲ್ಲುವಷ್ಟು ದೊಡ್ಡದಾಗಿದೆ. ಅಲ್ಲಿ ಮಂತ್ರಘೋಷಗಳು, ಮಂಗಳವಾದ್ಯಗಳು ಇತ್ಯಾದಿ ಮೊಳಗುತ್ತಾ ಪೂಜೆ ಆಗ್ತಾ ಇರುವಾಗ ಜನರೆಲ್ಲ ತುಂಬ ಭಕ್ತಿ ಭಾವದಿಂದ ಸಾಮೂಹಿಕವಾಗಿ ಭಜನೆ ಮಾಡೋದು, ನರ್ತನ ಮಾಡೋದು, ಅದೆಲ್ಲ ಒಂಥರ ದೈವಿಕ ಭಾವನೆ ಕೊಡುವಂಥ ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಪೂಜೆ ನಂತರ ನಾನು ಗಮನಿಸಿದ ವಿಶೇಷತೆ ಏನಂದರೆ, ಅರ್ಚಕರು ಪಶ್ಚಿಮ ದ್ವಾರದ ಕಡೆಗೆ ಬಂದು ಸಮುದ್ರದ ಕಡೆಗೆ ಕೂಡ ಆರತಿ ಎತ್ತಿದ್ರು. ಅದು ಸ್ವಲ್ಪ ವಿಶಿಷ್ಟವಾಗಿದೆ ಅನ್ನಿಸ್ತು. ಆಮೇಲೆ ದೇವಸ್ಥಾನದ ಹಿಂದೆ ಒಂದು ಓಪನ್ ಥಿಯೇಟರ್ ಥರ ಒಂದು ಜಾಗ ಇದೆ, ದೊಡ್ಡ ಜಾಗ ಇದೆ. ಅಲ್ಲಿ 8 ಗಂಟೆಗೆ ಲೈಟ್ ಆ್ಯಂಡ್ ಶೋ ಅಂತ ಪ್ರೋಗ್ರಾಮ್ ಇರ್ತದೆ. ಈ ಪ್ರೋಗ್ರಾಮ್ನಲ್ಲಿ ದೇವಸ್ಥಾನದ ಪೌರಾಣಿಕ, ಐತಿಹಾಸಿಕ ಇತ್ಯಾದಿ ಹಿನ್ನೆಲೆಯನ್ನು ತುಂಬ ಸೊಗಸಾಗಿ ಬಿಂಬಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಎಷ್ಟು ಸಂಪತ್ತಿತ್ತಂದರೆ, ಒಂದಲ್ಲ ಎರಡಲ್ಲ 17 ಬಾರಿ ಮಹಮ್ಮದ್ ಗಜನಿ ಒಬ್ಬನೇ ದಂಡೆತ್ತಿಕೊಂಡು ಬಂದು ಇಲ್ಲಿದ್ದ ಸಂಪತ್ತನ್ನು ತಗೊಂಡು ಹೋಗಿದ್ನಂತೆ. ಅದಲ್ಲದೆ ಕಾಲಾನಂತರದಲ್ಲಿ ಎಷ್ಟೆಷ್ಟೋ ದೊರೆಗಳಿಂದ ಪದೇ ಪದೇ ಆಕ್ರಮಣಕ್ಕೊಳಗಾಗಿದೆ. ಆದರೆ ಪ್ರತಿ ಬಾರಿಯೂ ಸ್ಥಳೀಯರು ಹಾಗೂ ವಿವಿಧ ರಾಜರ ಶ್ರಮದಿಂದ ಮತ್ತಷ್ಟು ಸೊಗಸಾಗಿ ಪುನರಪಿ ನಿರ್ಮಾಣಗೊಂಡ ದೇವಸ್ಥಾನವಿದು. ಸ್ವಾತಂತ್ರ್ಯದ ನಂತರ ಗುಜರಾತಿನವರೇ ಆದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಮುಂದಾಳುತನದಲ್ಲಿ ಈಗ ಕಾಣಿಸುವ ಭವ್ಯ ಮಂದಿರವನ್ನು 1951ರಲ್ಲಿ ಪುನರ್ ನಿರ್ಮಾಣ ಮಾಡಲಾಗಿದೆ. ಅಂತೂ ಈ ಮಂದಿರದ 7 ಬೀಳುಗಳನ್ನು ನೋಡುವಾಗ ಇದು ಸಮಗ್ರ ಭಾರತೀಯತೆಯ ದ್ಯೋತಕ, ಸ್ವಾಭಿಮಾನದ ಸಂಕೇತ ಎಂಬ ಹೆಮ್ಮೆಯ ಭಾವ ಮನಸ್ಸಲ್ಲಿ ಬರ್ತದೆ. ಅಂತೂ ಈ ದೇವಸ್ಥಾನದ ಭೇಟಿ ನಮಗೆಲ್ಲರಿಗೂ ಬಹಳ ಧನ್ಯತಾ ಭಾವ ಕೊಟ್ಟಿತ್ತು. ಸ್ಥಳ ಪುರಾಣದ ಪ್ರಕಾರ ದಕ್ಷ ಬ್ರಹ್ಮನಿಗೆ ಅಶ್ವಿನಿ, ಭರಣಿ, ಕೃತಿಕಾ ಮೊದಲಾದ 27 ಮಂದಿ ಹೆಣ್ಣು ಮಕ್ಕಳಿದ್ದರು. ದಕ್ಷ ಬ್ರಹ್ಮನು ಆ ಎಲ್ಲ ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಮದುವೆ ಮಾಡಿ ಕೊಟ್ಟು ಎಲ್ಲ ಮಕ್ಕಳನ್ನು ಸಮಾನವಾಗಿ ಪರಿಗಣಿಸಬೇಕೆಂಬ ಷರತ್ತು ವಿಧಿಸಿದ್ದ. ಆದರೆ ಚಂದ್ರನಿಗೆ 4ನೇವಳಾದ ರೋಹಿಣಿಯಲ್ಲಿ ಹೆಚ್ಚಿನ ಒಲವಿತ್ತಂತೆ. ಹೀಗಾಗಿ ಅವಳ ಜೊತೆಯೇ ಹೆಚ್ಚು ಸಮಯ ಕೊಡ್ತಾನೆ, ಅವಳನ್ನು ಇತರರನ್ನು ಅಲಕ್ಷಿಸುತ್ತಾನೆ ಅಂತ ಉಳಿದ ಹೆಣ್ಣು ಮಕ್ಕಳು ಚಂದ್ರನ ಬಗ್ಗೆ ತಂದೆ ಬಳಿ ದೂರು ಕೊಟ್ಟರಂತೆ. ದಕ್ಷನು ಅಳಿಯ ಚಂದ್ರನನ್ನು ಕರೆದು ಬುದ್ಧಿವಾದ ಹೇಳಿದರೂ ತನ್ನ ನಡವಳಿಕೆಯನ್ನು ಚಂದ್ರ ಬದಲಿಸಿದ ಕಾರಣ ಚಂದ್ರನ ಮೇಲೆ ಕುಪಿತನಾದ ದಕ್ಷನು ನೀನು ಕ್ಷಯಿಸುತ್ತಿರುವಂತ ಶಾಪ ಕೊಟ್ಟನಂತೆ. ಈ ಶಾಪದಿಂದ ಕಂಗೆಟ್ಟ ಚಂದ್ರನು ವಿಧಿಯಿಲ್ಲದೆ ಬ್ರಹ್ಮನ ಮೊರೆ ಹೋದಾಗ ಬ್ರಹ್ಮನು ನೀನು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡು, ಪರಿಹಾರ ಸಿಗಬಹುದು ಎಂದು ಉಪದೇಶಿಸುತ್ತಾನೆ. ಹೀಗೆ ಚಂದ್ರನು ಶಿವನನ್ನು ಕುರಿತು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನನ್ನು ಒಲಿಸಿದ ಕ್ಷೇತ್ರ ಎಂಬ ಸ್ಥಳ ಪುರಾಣವಿದು. ಶಿವನು ಚಂದ್ರನ ತಪಸ್ಸಿಗೆ ಒಲಿದು ತಾನು ಆ ಶಾಪವನ್ನು ಹಿಂಪಡೆಯಲು ಸಾಧ್ಯವಾಗದು. ಆದರೆ ನೀನು 1 ತಿಂಗಳಿನಲ್ಲಿ 15 ದಿನ ಕ್ಷಯಿಸುವೆ, ಮತ್ತೆ 15 ದಿನ ವೃದ್ಧಿಸುವೆ ಎಂಬ ವರವನ್ನಿತ್ತನು. ಹೀಗೆ ಸಂತುಷ್ಟನಾದ ಚಂದ್ರನು ಸೌರಾಷ್ಟ್ರ ದೇಶದಲ್ಲಿ, ಅಂದರೆ ಇಂದಿನ ಗುಜರಾತಿನ ಪ್ರಭಾಸ ಕ್ಷೇತ್ರದಲ್ಲಿ ಶಿವನಿಗಾಗಿ ಸ್ವರ್ಣ ಮಂದಿರವನ್ನು ಕಟ್ಟಿದನು. ಅದರಲ್ಲಿ ಶಿವನು ಜ್ಯೋತಿರ್ಲಿಂಗ ಸ್ವರೂಪಿಯಾಗಿ ನೆಲೆಸಿದನು. ಹೀಗೆ ಚಂದ್ರನಿಂದ ನಿರ್ಮಾಣಗೊಂಡ ಕ್ಷೇತ್ರವು ಸೋಮನಾಥವಾಯಿತು. ಚಂದ್ರನೇ ಪೂಜಿಸಿದ ಶಿವಲಿಂಗವೆಂದು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದಾಗಿ ಉದ್ಭವವಾದ ಲಿಂಗವೆಂದು ಇಲ್ಲಿಗೆ ಪ್ರಖ್ಯಾತಿ ಇದೆ. ಈ ಸ್ಥಳವನ್ನು ಸೋಮನಾಥವನ್ನು ತಲುಪಬೇಕಿದ್ದರೆ ಅಹಮದಾಬಾದ್ನಿಂದ ರಸ್ತೆಯ ಮೂಲಕ ಅಥವಾ ಟ್ರೈನಿನ ಮೂಲಕ ಹೋಗಬಹುದು. ಹತ್ತಿರದ ಏರ್ಪೋರ್ಟ್ ದಿಯು ಆಗಿರುತ್ತೆ. ಗುಜರಾತಿನ ಎಲ್ಲ ಪ್ರಮುಖ ಪಟ್ಟಣಗಳಿಂದಲೂ ರೈಲ್ವೆ ಸಂಚಾರ ಎಲ್ಲ ಇರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಗುಜರಾತಿನ ಪ್ರಸಿದ್ಧವಾದ ತೀರ್ಥಯಾತ್ರಾ ಕ್ಷೇತ್ರ ಸೋಮನಾಥ. ಇದು ಈಗಿನ ವೆರಾವಲ್ ಎಂಬ ಪ್ರಾಂತ್ಯದಲ್ಲಿ ಇದೆ. ಅರಬ್ಬಿ ಸಮುದ್ರಕ್ಕೆ ಅತಿ ಪಕ್ಕದಲ್ಲಿ ಇರುವಂಥ ದೇವಸ್ಥಾನ ಇದೆ.
ಇಲ್ಲಿ ದೇವಸ್ಥಾನದ ಶಿಲ್ಪವೈಭವ ತುಂಬ ಸೊಗಸಾಗಿದೆ. ನಾವು ಅಲ್ಲಿಗೆ ತಲುಪಿದ್ದೇವೆ 2019 ಜನವರಿ 21ರಂದು. ನಾವು ತಲುಪಿದ ಸಮಯ ಸಂಜೆ ಆಗುತ್ತೆ. ಅಲ್ಲಿ ಸಂಜೆ ಸಮಯದಲ್ಲಿ ಬಹಳ ವಿಶಿಷ್ಟವಾಗಿ ಆರತಿ ಬೆಳಗ್ತಾರೆ. ಅದನ್ನು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಸಮಯ ಆರತಿ ಪೂಜೆ ಕಾರ್ಯಕ್ರಮ ಇರ್ತದೆ. ಅಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಸುಮಾರು 100-200 ಜನರಿಗೆ ಆರಾಮಾಗಿ ನಿಲ್ಲುವಷ್ಟು ದೊಡ್ಡದಾಗಿದೆ. ಅಲ್ಲಿ ಮಂತ್ರಘೋಷಗಳು, ಮಂಗಳವಾದ್ಯಗಳು ಇತ್ಯಾದಿ ನಡಗುತ್ತಾ ಪೂಜೆ ಆಗ್ತಾ ಇರುವಾಗ ಜನರೆಲ್ಲ ತುಂಬ ಭಕ್ತಿ ಭಾವದಿಂದ ಸಾಮೂಹಿಕವಾಗಿ ಭಜನೆ ಮಾಡೋದು, ನರ್ತನ ಮಾಡೋದು, ಅದೆಲ್ಲ ಒಂಥರ ದೈವಿಕ ಭಾವನೆ ಕೊಡುವಂಥದ್ದು ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಪೂಜೆ ನಂತರ ನಾನು ಗಮನಿಸಿದ ವಿಶೇಷತೆ ಏನಂದರೆ ಅರ್ಚಕರು ಪಶ್ಚಿಮ ದ್ವಾರದ ಕಡೆಗೆ ಬಂದು ಸಮುದ್ರದ ಕಡೆಗೆ ಕೂಡ ಆರತಿ ಇರ್ತಿದ್ರು. ಅದು ಸ್ವಲ್ಪ ವಿಶಿಷ್ಟವಾಗಿದೆ ಅನ್ನಿಸ್ತು. ಆಮೇಲೆ ದೇವಸ್ಥಾನದ ಹಿಂದೆ ಒಂದು ಓಪನ್ ಥಿಯೇಟರ್ ಥರ ಒಂದು ಜಾಗ ಇದೆ, ದೊಡ್ಡ ಜಾಗ ಇದೆ. ಅಲ್ಲಿ 8 ಗಂಟೆಗೆ ಲೈಟ್ ಆ್ಯಂಡ್ ಶೋ ಅಂತ ಪ್ರೋಗ್ರಾಮ್ ಇರ್ತದೆ. ಈ ಪ್ರೋಗ್ರಾಮ್ನಲ್ಲಿ ದೇವಸ್ಥಾನದ ಪೌರಾಣಿಕ, ಐತಿಹಾಸಿಕ ಇತ್ಯಾದಿ ಹಿನ್ನೆಲೆಯನ್ನು ತುಂಬ ಸೊಗಸಾಗಿ ಬಿಂಬಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಎಷ್ಟು ಸಂಪತ್ತು ಇತ್ತಂದರೆ ಒಂದಲ್ಲ ಎರಡಲ್ಲ 17 ಬಾರಿ ಮೊಹಮ್ಮದ್ ಗಜನಿ ಒಬ್ಬನೇ ದಂಡೆತ್ತಿಕೊಂಡು ಬಂದು ಇಲ್ಲಿದ್ದ ಸಂಪತ್ತನ್ನು ತಗೊಂಡು ಹೋಗಿದ್ದಂತೆ. ಅದಲ್ಲದೆ ಕಾಲಾನಂತರದಲ್ಲಿ ಎಷ್ಟೆಷ್ಟೋ ದೊರೆಗಳಿಂದ ಪದೇ ಪದೇ ಆಕ್ರಮಣಕ್ಕೊಳಗಾಗಿದೆ. ಆದರೆ ಪ್ರತಿ ಬಾರಿಯೂ ಸ್ಥಳೀಯರು ಹಾಗೂ ವಿವಿಧ ರಾಜರ ಶ್ರಮದಿಂದ ಮತ್ತಷ್ಟು ಸೊಗಸಾಗಿ ಪುನರಪಿ ನಿರ್ಮಾಣಗೊಂಡ ದೇವಸ್ಥಾನವಿದೆ. ಸ್ವಾತಂತ್ರ್ಯದ ನಂತರ ಗುಜರಾತಿನವರೇ ಆದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಮುಂದಾಳುತನದಲ್ಲಿ ಈಗ ಕಾಣಿಸುವ ಭವ್ಯ ಮಂದಿರವನ್ನು 1951ರಲ್ಲಿ ಪುನರ್ನಿರ್ಮಾಣ ಮಾಡಲಾಗಿದೆ. ಅಂತೂ ಈ ಮಂದಿರದ 7 ಬೀಳುಗಳನ್ನು ನೋಡುವಾಗ ಇದು ಸಮಗ್ರ ಭಾರತೀಯತೆಯ ದ್ಯೋತಕ, ಸ್ವಾಭಿಮಾನದ ಸಂಕೇತ ಎಂಬ ಹೆಮ್ಮೆಯ ಭಾವ ಮನಸ್ಸಲ್ಲಿ ಬರ್ತದೆ. ಅಂತೂ ಈ ದೇವಸ್ಥಾನದ ಭೇಟಿ ನಮಗೆಲ್ಲರಿಗೂ ಬಹಳ ಧನ್ಯತಾ ಭಾವ ಕೊಟ್ಟಿತ್ತು. ಸ್ಥಳ ಪುರಾಣದ ಪ್ರಕಾರ ದಕ್ಷ ಬ್ರಹ್ಮನಿಗೆ ಅಶ್ವಿನಿ, ಭರಣಿ, ಕೃತಿಕಾ ಮೊದಲಾದ 27 ಮಂದಿ ಹೆಣ್ಣು ಮಕ್ಕಳಿದ್ದರು. ದಕ್ಷ ಬ್ರಹ್ಮನು ಆ ಎಲ್ಲ ಹೆಣ್ಣು ಮಕ್ಕಳನ್ನು ಚಂದ್ರನಿಗೆ ಮದುವೆ ಮಾಡಿ ಕೊಟ್ಟು ಎಲ್ಲ ಮಕ್ಕಳನ್ನು ಸಮಾನವಾಗಿ ಪರಿಗಣಿಸಬೇಕೆಂಬ ಷರತ್ತು ವಿಧಿಸಿದ್ದ. ಆದರೆ ಚಂದ್ರನಿಗೆ 4ನೇಯವಳಾದ ರೋಹಿಣಿಯಲ್ಲಿ ಹೆಚ್ಚಿನ ಒಲವಿತ್ತಂತೆ. ಹೀಗಾಗಿ ಅವಳ ಜೊತೆ ಹೆಚ್ಚು ಸಮಯ ಕೊಡ್ತಾನೆ, ಅವಳನ್ನು ಇತರರನ್ನು ಅಲಕ್ಷಿಸುತ್ತಾನೆ ಅಂತ ಉಳಿದ ಹೆಣ್ಣು ಮಕ್ಕಳು ಚಂದ್ರನ ಬಗ್ಗೆ ತಂದೆ ಬಳಿ ದೂರು ಕೊಟ್ಟರಂತೆ. ದಕ್ಷನು ಅಳಿಯ ಚಂದ್ರನನ್ನು ಕರೆದು ಬುದ್ಧಿವಾದ ಹೇಳಿದರೂ ತನ್ನ ನಡವಳಿಕೆಯನ್ನು ಚಂದ್ರ ಬದಲಿಸಿದ ಕಾರಣ ಚಂದ್ರನ ಮೇಲೆ ಕುಪಿತನಾದ ದಕ್ಷನು ನೀನು ಕ್ಷಯಿಸುತ್ತಿರುವಂತ ಶಾಪ ಕೊಟ್ಟನಂತೆ. ಈ ಶಾಪದಿಂದ ಕಂಗೆಟ್ಟ ಚಂದ್ರನು ವಿಧಿಯಿಲ್ಲದೆ ಬ್ರಹ್ಮನ ಮೊರೆ ಹೋದಾಗ ಬ್ರಹ್ಮನು ನೀನು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡಿ ಪರಿಹಾರ ಸಿಗಬಹುದು ಎಂದು ಉಪದೇಶಿಸುತ್ತಾನೆ. ಹೀಗೆ ಚಂದ್ರನು ಶಿವನನ್ನು ಕುರಿತು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಶಿವನನ್ನು ಉಳಿಸಿದ ಕ್ಷೇತ್ರ ಎಂಬ ಸ್ಥಳ ಪುರಾಣವಿದೆ. ಶಿವನು ಚಂದ್ರನ ತಪಸ್ಸಿಗೆ ಉಳಿದು ತಾನು ಆ ಶಾಪವನ್ನು ಹಿಂಪಡೆಯಲು ಸಾಧ್ಯವಾಗದು. ಆದರೆ ನೀನು 1 ತಿಂಗಳಿನಲ್ಲಿ 15 ದಿನ ಕ್ಷಯಿಸುವೆ ಮತ್ತು 15 ದಿನ ವೃದ್ಧಿಸುವೆ ಎಂಬ ವರವನ್ನಿತ್ತನು. ಹೀಗೆ ಸಂತುಷ್ಟನಾದ ಚಂದ್ರನು ಸೌರಾಷ್ಟ್ರ ದೇಶದಲ್ಲಿ ಅಂದರೆ ಇಂದಿನ ಗುಜರಾತಿನ ಪ್ರಭಾಸ ಕ್ಷೇತ್ರದಲ್ಲಿ ಶಿವನಿಗಾಗಿ ಸ್ವರ್ಣ ಮಂದಿರವನ್ನು ಕಟ್ಟಿದನು. ಅದರಲ್ಲಿ ಶಿವನು ಜ್ಯೋತಿರ್ಲಿಂಗ ಸ್ವರೂಪಿಯಾಗಿ ನಿಲ್ಲಿಸಿದನು. ಹೀಗೆ ಚಂದ್ರನಿಂದ ನಿರ್ಮಾಣಗೊಂಡ ಕ್ಷೇತ್ರವು ಸೋಮನಾಥವಾಯಿತು. ಚಂದ್ರನೇ ಪೂಜಿಸಿದ ಶಿವಲಿಂಗವೆಂದು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದಾಗಿ ಉದ್ಭವವಾದ ಲಿಂಗವೆಂದು ಇಲ್ಲಿಗೆ ಪ್ರಖ್ಯಾತಿ ಇದೆ. ಈ ಸ್ಥಳವನ್ನು ಸೋಮನಾಥವನ್ನು ತಲುಪಬೇಕಿದ್ದರೆ ಅಹಮದಾಬಾದ್ನಿಂದ ರಸ್ತೆಯ ಮೂಲಕ ಅಥವಾ ಟ್ರೈನಿನ ಮೂಲಕ ಹೋಗಬಹುದು. ಹತ್ತಿರದ ಏರ್ಪೋರ್ಟ್ ದಿಯು ಆಗಿರುತ್ತೆ. ಗುಜರಾತಿನ ಎಲ್ಲ ಪ್ರಮುಖ ಪಟ್ಟಣಗಳಿಂದಲೂ ರೈಲ್ವೆ ಸಂಚಾರ ಇರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಗುಜರಾತಿನ ಪ್ರಸಿದ್ಧವಾದ ತೀರ್ಥಯಾತ್ರಾ ಕ್ಷೇತ್ರ ಸೋಮನಾಥ. ಇದು ಈಗಿನ ವೆರಾವಲ್ ಎಂಬ ಪ್ರಾಂತ್ಯದಲ್ಲಿ ಇದೆ. ಅರಬ್ಬಿ ಸಮುದ್ರಕ್ಕೆ ಅತಿ ಪಕ್ಕದಲ್ಲಿ ಇರುವಂಥ ದೇವಸ್ಥಾನ ಇದು.
ಇಲ್ಲಿ ದೇವಸ್ಥಾನದ ಶಿಲ್ಪ ವೈಭವ ತುಂಬ ಸೊಗಸಾಗಿದೆ. ನಾವು ಅಲ್ಲಿಗೆ ತಲುಪಿದ್ದೆವು 2019 ಜನವರಿ 21ರಂದು. ನಾವು ತಲುಪಿದ ಸಮಯ ಸಂಜೆ ಆಗಿತ್ತು. ಅಲ್ಲಿ ಸಂಜೆ ಸಮಯದಲ್ಲಿ ಬಹಳ ವಿಶಿಷ್ಟವಾಗಿ ಆರತಿ ಬೆಳಗ್ತಾರೆ. ಅದನ್ನು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಸಮಯ ಆರತಿ ಪೂಜೆ ಕಾರ್ಯಕ್ರಮ ಇರ್ತದೆ. ಅಲ್ಲಿ ದೇವಸ್ಥಾನದ ಪ್ರಾಂಗಣದಲ್ಲಿ ಸುಮಾರು 100 ಜನರಿಗೆ ಆರಾಮಾಗಿ ನಿಲ್ಲುವಷ್ಟು ದೊಡ್ಡದಾಗಿದೆ. ಅಲ್ಲಿ ಮಂತ್ರಘೋಷಗಳು, ಮಂಗಳವಾದ್ಯಗಳು ಇತ್ಯಾದಿ ಮೊಳಗುತ್ತಾ ಪೂಜೆ ಆಗ್ತಾ ಇರುವಾಗ ಜನರೆಲ್ಲ ತುಂಬ ಭಕ್ತಿ ಭಾವದಿಂದ ಸಾಮೂಹಿಕವಾಗಿ ಭಜನೆ ಮಾಡೋದು, ನರ್ತನ ಮಾಡೋದು, ಅದೆಲ್ಲ ಒಂಥರ ದೈವಿಕ ಭಾವನೆ ಕೊಡುವಂಥ ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಪೂಜೆ ನಂತರ ನಾನು ಗಮನಿಸಿದ ಒಂದು ವಿಶೇಷತೆ ಏನಂದರೆ, ಅರ್ಚಕರು ಪಶ್ಚಿಮ ದ್ವಾರದ ಕಡೆಗೆ ಬಂದು ಸಮುದ್ರದ ಕಡೆಗೆ ಕೂಡ ಆರತಿ ಇರ್ತಿದ್ರು. ಅದು ಸ್ವಲ್ಪ ವಿಶಿಷ್ಟವಾಗಿದೆ ಅನ್ನಿಸ್ತು. ಆಮೇಲೆ ದೇವಸ್ಥಾನದ ಹಿಂದೆ ಒಂದು ಓಪನ್ ಥಿಯೇಟರ್ ಥರ ಒಂದು ಜಾಗದ ದೊಡ್ಡ ಜಾಗದ ಅಲ್ಲಿ 8 ಗಂಟೆಗೆ ಲೈಟ್ ಆ್ಯಂಡ್ ಶೋ ಅಂತ ಪ್ರೋಗ್ರಾಮ್ ಇರ್ತದೆ. ಈ ಪ್ರೋಗ್ರಾಮ್ನಲ್ಲಿ ದೇವಸ್ಥಾನದ ಪೌರಾಣಿಕ, ಐತಿಹಾಸಿಕ ಇತ್ಯಾದಿ ಹಿನ್ನೆಲೆಯನ್ನು ತುಂಬ ಸೊಗಸಾಗಿ ಬಿಂಬಿಸುತ್ತಾರೆ. ಈ ದೇವಸ್ಥಾನದಲ್ಲಿ ಎಷ್ಟು ಸಂಪತ್ತು ಇತ್ತಂದರೆ, ಒಂದಲ್ಲ ಎರಡಲ್ಲ 17 ಬಾರಿ ಮಹಮ್ಮದ್ ಗಜನಿ ಒಬ್ಬನೇ ದಂಡೆತ್ತಿಕೊಂಡು ಬಂದು ಇಲ್ಲಿದ್ದ ಸಂಪತ್ತನ್ನು ತಗೊಂಡು ಹೋಗಿದ್ದಂತೆ. ಅದಲ್ಲದೆ ಕಾಲಾನಂತರದಲ್ಲಿ ಎಷ್ಟೆಷ್ಟೋ ದೊರೆಗಳಿಂದ ಪದೇ ಪದೇ ಆಕ್ರಮಣಕ್ಕೊಳಗಾಗಿದೆ. ಆದರೆ ಪ್ರತಿ ಬಾರಿಯೂ ಸ್ಥಳೀಯರು ಹಾಗೂ ವಿವಿಧ ರಾಜರ ಶ್ರಮದಿಂದ ಮತ್ತಷ್ಟು ಸೊಗಸಾಗಿ ಪುನರಪಿ ನಿರ್ಮಾಣಗೊಂಡ ದೇವಸ್ಥಾನ ಇದು. ಸ್ವಾತಂತ್ರ್ಯದ ನಂತರ ಗುಜರಾತಿನವರೇ ಆದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭ ಭಾಯ್ ಪಟೇಲ್ ಅವರ ಮುಂದಾಳುತನದಲ್ಲಿ ಈಗ ಕಾಣಿಸುವ ಭವ್ಯ ಮಂದಿರವನ್ನು 1951ರಲ್ಲಿ ಪುನರ್ನಿರ್ಮಾಣ ಮಾಡಲಾಗಿದೆ. ಅಂತೂ ಈ ಮಂದಿರದ ಏಳು ಬೀಳುಗಳನ್ನು ನೋಡುವಾಗ ಇದು